ಎಲ್ಲಿ ಹಾಳಾಗೋದ ಈ ಮಿಷನ್ ಈ ಕೆರೆ ಹೇರಿಬೇಕು ಬಂದು ನೀರು ನಾನು ಬಂದು ಬಿಡ್ತೀನಿ ಏನೇ ಆದ್ರು ಈ ಹಾಳಾದ ಗಂಡಸರು ಮಾತ್ರ ನಂಬಕ ಹೋಗ್ಬಾರ್ದು. ಹಾಯ್ ಹಾಯ್ ನನ್ನ ಮುದ್ದಿನ ನಲ್ಲೆ ನಿನಗೋಸ್ಕರ ಮೈಸೂರು ಮಲ್ಲಿಗೆ ಊಟದ ಕಡೆ ನಮ್ಮ ಲವಲೇಡಿ ಪ್ರಿಯ ಮಂದಾಕಿನಿ. ಮೊದಲು ಬಹಳ ಹೊತ್ತಿನಿಂದ ಕಾದಂಗೈತೆ, ತಡವಾಗಿ ಬಂದದಕ್ಕೆ ನಿನಗೆ ಏನಾದ್ರೂ ಸ್ವಲ್ಪ ಬೇಜಾರಾಯ್ತು? ಇಲ್ಲಪ್ಪ, ಮತ್ತೇನಾದ್ರು ಬೇಜಾರ್ ಗಿಜಾರಾಗುತ್ತೆ ಅಂತ ತಿಳ್ಕೊಂಡೇನ? ಅಲ್ಲ ಬಂದು ನಾನು ಎಷ್ಟೊತ್ತಾಗಿ ಕಾಯ್ಬೇಕು ಚಿನ್ನ, ಕಾಯ್ಬೇಕು. ಕಾದಾದ ಮೇಲೆ ನೋಡು, ಆಗಲೇ ಮಜಾ ಇರೋದು. ಮತ್ತೊಂದು ದಿನ ಪ್ರತಿದಿನ ಹೀಗೆ ಹುಡುಗಿನ ಹುಡುಗ ಕಾಯಿಸಿ, ಹುಡುಗನ ಹುಡುಗಿ ಕಾಯಿಸಿ, ಆಗಲೇ ಒಬ್ರಿಗೊಬ್ರು ಪ್ರೀತಿ ಹೆಚ್ಚಾಗದು ನೋಡಲಿ. ಸ್ವಲ್ಪ ಬಾಯ್ ಮುಚ್ಚು. ಅಲ್ಲ ಲೇಟ್ ಆಗಿ ಬಂದಿದ್ಕೆ ಈ ಬಡಿವಾಳ ಮಾತೆಲ್ಲ ಬೇಡ. ಯಾಕೆ ಲೇಟ್ ಆಯ್ತು ಅನ್ನೋದು ಮೊದ್ಲು ಹೇಳು. ಅದ ವಿಷಯ ಏನೋ ಈ ಊರ್ನಾಗ ಕರೆಕ್ಟ್ ಇಲ್ಲ. ಹೆಂಗಸ ಮುಂಡೆ ಅಪರೂಪಕ್ಕೊಂದ್ಸಾರಿ ಲಾಲು ಮಾವ ಓಸಿ ಕುಟ್ಟು ಅಂದ್ರು. ಸ್ವಲ್ಪ ಕುಟ್ಟಿ ಕುಟ್ಟಿ ಬರೋಷ್ಟಕ್ಕೆ ಕೈ ಇಷ್ಟ ಆಯ್ತು ನೋಡಲಿ. ಓಹೋ, ನೀನು ಕುಟ್ಟಕ್ ಹೋಗಿದ್ದ? ಅಲ್ಲೇ ಈ ಊರಾಗ ಯಾರು ಸಿಗ್ಲಿಲ್ಲ ಕುಟ್ಟಕ್ಕ, ನೀನೊಬ್ಬನೇ ಮತ್ತೆ ಸಿಕ್ಕಿದ್ದು. ಅಲ್ಲೇ ಈ ಊರ್ನಾಗ ನನ್ನಷ್ಟು ಚಲೋ ನನ್ನ ಮಗ ಯಾವನಿಲ್ಲಲಿ ಕುಟ್ಟನು. ಓಹೋ, ನಿನ್ನ ಮಾತು ಕರೆಕ್ಟ್ ನೋಡು. ಈ ಊರಾಗ ನಿಮ್ಮ ಹತ್ರ ಇರೋ ಒನಗಿ ಇನ್ಯಾರ ಹತ್ರ ನಾನು ಹೋಯ್ತಾ ಇಲ್ಲ ಅಲ್ವಾ? ಅದೇನಪ್ಪ ನೀನೇ ಹೋಗಿ ಕುಟ್ಟಕ್ ಹೋಗಿದ್ಯಾ? ನಿಶ್ಚಿತ ಜಾಸ್ತಿ ಮಾತು ಬೇಡ ನೋಡ. ಇದು ಮುಂದೆ ನೀನ್ ಎಲ್ಲಿ ಎಲ್ಲಿ ಹೋಗಿ ಕುಟ್ಟೋದು ಗಿಟ್ಟೋದು ಎಲ್ಲ ಬಿಟ್ಟು ಬಿಡ್ಬೇಕು ನೋಡ. ಇಲ್ಲ ಅಂದ್ರು ನಂತ ಏನೋ ಹೆಂಗಸ್ಕೊಂಡು ಅಪರೂಪಕ್ಕೊಂದ್ಸರಿ ಕರೀತಾರೆ. ಹೋಗಿ ಕುಟ್ಟು ಬಂದ್ರೆ ನಮ್ದೇನಾದ್ರು ನಂದೇನಾದ್ರೂ ಸೌದು ಹೋಗುತ್ತೇನಲ್ಲ ಇವನಿಗೆ. ಸೌದದ್ರ ಮನೆ ಹಾಳಾದ ನಿನಗೊಂದು ಗಾಳಿ ಮಾತು ಗೊತ್ತಿರ್ಬೇಕಂತ. ಬೀಸಕ್ ಹೋಗ್ಕೆಟ್ಲ ಗಂಟು ಕುಟ್ಟಕ್ ಹೋಗ್ಕೆಟ್ನಂತೆ. ಅದ ಮಾತು ನಿನಗೆ ಗೊತ್ತಿಲ್ಲ ಮತ್ತೆ. ನಾನೇ ಕಲ್ಯಾಣ ತಾಲೂಕ ಕೆಲಸ ಮಾಡಿ ಚಿನ್ನದ ಅಂಗನೆ ಹೇರುವಾಗ 7 ಜನ್ಮ ಹೋದ್ರು, 7 ಯುಗ ಕಳೆದು ನಿನಗಾಗಿ ಈ ಮೀಸಲಿಟ್ಟಿದ್ದು ಕಲಿಯ. ನಿನ್ನ ಬಡವಾಳ ಮಾತು ಬಡವಾಳ ಮಾತು ಬಿಟ್ಟು ಸೀನಾಗ ಬಿಡ. ನನ್ನ ರೋಗಿ ಬಿಟ್ಟು ನೀವು ಓದ್ತದ ನೋಡ್ತಾಳೆ ನಿನ್ನ ಮೈ ತುಂಬ ಸೀರೆ ಉಟ್ಕೊಂಡ್ ಬಿಟ್ಟು ಇದೇ ಆದ ಅರ್ಧ ಬರ್ಧ ತೊಡಗಳು ಕಾಣಿಸೋ ಮಿಡಿಯಾಕ ಮಾಡಿದೆಯಲ್ಲ ಅಲ್ಲಿ. ನಿನಗೇನಾದ್ರೂ ಸ್ವಲ್ಪ ಮಾನ ಮರ್ಯಾದೆ ಅಂತದ್ ಏನಾದ್ರು ಐತೆ? ಮಿಷನ್ ಮಗ ಏನಂದ್ರೆಯೋ ನೀನ್ ಈ ಬಟ್ಟೆ ಬಾಕ ಈ ಕಾಲಾಗ ಸೀರೆ ಗೀರೆ ಅನ್ನೋದೆಲ್ಲ ಬಿಟ್ಟು ಬಿಡ್ಬೇಕ. ಏನಿದ್ರಿಂದ ಫ್ಯಾಷನ್ ಡ್ರೆಸ್ ಹಾಕೊಂಡು ಓಡಾಡ. ಯಾಕೆ ನಿಮ್ಮ ಅವನ ಕಚ್ಚಾ ಮಾಡಕೊಂಡು ಎತ್ಕೊಂಡು ಹೋಗಿ ಕೈಮಾ ಮಾಡಿಬಿಡ್ತಾನೆ ನನ್ನ ಹಂಗೆ. ನಿನಗೋಸ್ಕರ ರಾತ್ರಿ ಮುದೆ ಹಗಲ ಮುದೆ ಕಷ್ಟಪಟ್ಟು ಹೆಣ್ಣಿಗೆ ನಿಂತೆ ಕಟ್ಟಿ ಹೊರ್ಕೊಂಬಂದಿದ್ ನೋಡಿ ನಿಮ್ಗೆ ಡ್ರೆಸ್ಸು. ಏನ್ ಬೇಗ ಕೊಟ್ಟು ಅವಳು ಇಳಿತ ಆಗ್ಲಿ ಇಸ್ಕೊಂಡು ಹೋಗ್ಬಿಟ್ಲು ಮನೆಗೆ. ನೀನು ಇಷ್ಟ ಬೇಡತಿ ಬೇಡ ಹುಡುಗಿ ಕೊಡಸಕ್ಕೆ ಬಂದೇನಾ. ಏನನ ಬೇಡತಿ ಬೇಡ ಹುಡುಗಿ ಕೊಡಸಕ್ಕೆ ಬಂದೇನಾ.
ಚೈನಾ ತಂದಿನಿ ಬಾರ ನಿನ್ನ ಸೊಟ್ಟಗಳು ಕಾರ ಚೈನಾ ತಂದಿನಿ ಬಾರ ನಿನ್ನ ಸೊಟ್ಟಗಳು ಕಾರ ನಿನ್ನ ಸಿಂಪಳ ಮೂಗುತ್ತಾರ ನತ್ತ ತಂದಿನಿ ಬಾರ ನಿನ್ನ ದಪ್ಪ ಮೂಗುತ್ತಾರ ತಂದಿನಿ ಬಾರ ನಿನ್ನ ಸಂಚಲೈತಾರ ಬಳೆಯ ತಂದಿನಿ ಬಾರ ನಿನ್ನ ಸೊಟ್ಟ ಕೈತಾರ ಬೇಡ ಕೊಡಿಸಿಕೊಂಡೇನ ಬೇಡ ಕೊಡಿಸಿಕೊಂಡೇನ ಚೈನಾ ತಂದಿನಿ ಬಾರ ನಿನ್ನ ಸೊಟ್ಟಗಳು ತಾರ ಚೈನಾ ತಂದಿನಿ ಬಾರ ನಿನ್ನ ಮಂದಗಳು ತಾರ ಅದೋನು ನೃತ್ಯ ಮುಂಜಾನೆಯ ಮಂಜು ಮುಸುಕಿದ ಬೆಟ್ಟದ ಸಾಲು ಮೇಲು ಹಿಮಗಿರಿಯಂತೆ ಕಂಗೊಳಿಸುತ್ತಿದೆ ಅಲ್ಲವೇ? ಈ
ಹಚ್ಚು ಹಸಿರಾದ ಈ ಮನೆಯಲ್ಲಿ ಆ ತುಚ್ಛಗಳು ಅದು ಎಷ್ಟು ಚೆನ್ನಾಗಿ ಹೊಂದುತ್ತಿದೆ ಅಲ್ವಾ? ನಿಜ ಸರ್. ಇಂಥ ಪ್ರಕೃತಿ ಸೌಂದರ್ಯವನ್ನು ಪಡೆದ ನಾವೇ ಧನ್ಯಶಾಲಿಗಳು. ಇಂಥ ಸುಂದರವಾದ ವಾತಾವರಣದಲ್ಲಿ ನಾವು ಹುಟ್ಟಿದ್ದೇವೆ. ನಮ್ಮ ಜನ್ಮ ಸಾರ್ಥಕವಲ್ಲವೇ? ಈ ಪುಣ್ಯವೇನಿದ್ರು ಆ ಈ ಬಾಡಿನಲ್ಲಿ ಇದೇ ರೀತಿ ಸುಖ ಶಾಂತಿ ನೆಮ್ಮದಿದ್ದರೆ ಈ ನಮ್ಮ ಪಾಡಿಗೆ ಅದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನಿಜ, ಹೌದು. ಈ ಸುಂದರವಾದ ವಾತಾವರಣದ ಮಧ್ಯೆ ನಮಗೊಂದು ಮನದಿಚ್ಚೆ ಹರಿಯುವ ನಿನ್ನಂತಹ ಮನದಿ ಮನವೆಚ್ಚಕ್ಕಷ್ಟು ಒಂದಿದ್ದರೆ ಆ ಸ್ವರ್ಗವೇ ಇಳಿಗೆ ಇಳಿಯುತ್ತೆ ಎಂದ ಈ ಪ್ರೇಮ ಕವಿ. ಇದೇನು ಮಹಾ ಕವಿತೆ ವರ್ಣನೆ ಮಾಡ್ತಿದ್ದೀರಲ್ಲ? ಇಲ್ಲವೇ? ನಿನ್ನಂತಹ ಸೌಂದರ್ಯವಾದ ಅತಿ ರೂಪವಾದ ಲಾವಣ್ಯವತಿ ನನ್ನ ಎದುರಲ್ಲಿ ಇರುವಾಗ ಯಾವ ತಾನೇ ಕವಿಯಾಗದಿರಲು ಸಾಧ್ಯ? ಹೌದು ಸರ್. ನಿನಗರಿವಿಲ್ಲದೆ ನೀನು ಸಹಜ ಸೌಂದರ್ಯವತಿಯಾಗಿ ತೋರಿಸುತ್ತಿರುವೆ. ನೀ ಒಪ್ಪುವುದಾದರೆ ಈ ನಿನ್ನ ಸೌಂದರ್ಯದ ಮೇಲೊಂದು ಸಾಹಿತ್ಯ ಬರೆದು ಆ ಸಾಹಿತ್ಯದ ತುಂಬೆಲ್ಲ ಈ ನಿನ್ನ ರೂಪ ರಾಶಿಗಳನ್ನು ಆಡಿಕೊಂಡಾಡಿ ಹಾರೈಸುವೆ. ಓಹೋ, ಹಾಗಾದ್ರೆ ನೀವು ನನ್ನ ಮೇಲೆ ಸಾಹಿತ್ಯ ರಚಿಸುತ್ತೀರಿ. ಅದು ಯಾವ ಮಾಡ್ತೀರಾ ಮಾಡಿ ನೋಡೋಣ. ಆಡೆಂತ ಕೂಡಲೇ ಆಡಲು ಸಾಧ್ಯ. ಹಾಗಾದ್ರೆ ಈಗ ಮತ್ತೆ ನಾನೇನ್ ಮಾಡ್ಬೇಕು? ನೀವು ಮಾಡ್ತೀರಲ್ಲ ಇಲ್ಲ? ನಾನು ಆಡುವ ಹಾಡಿಗೆ ನೀ ನವಿಲಿನಂತೆ ನರ್ತಿಸುವುದಾದರೆ ಮಾತ್ರ ಹಾಡಲು ಸಾಧ್ಯ. ಅಷ್ಟೇ ತಾನೇ? ನೀವು ಕೂಡ ನೀವು ಹಾಡಿದಂತೆಯೇ ನಾನು ಮಾಡುತ್ತೇನೆ. ಸರಿನಾ? ಹಾಗಿದ್ದರೆ ನಾ ಈಗಲೇ ಹಾಡುವೆ ನವರಸಭರಿತರಾಗ. ನೀ ನರ್ತಿಸಲು ಸಿದ್ಧರಾಗುವುದಿಲ್ಲ? ಹೇಳಿದಂತೆ ಆಗುತ್ತೆ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ ಹೃದಯದ ಭಾವವೇ ಜೀವದ ಬಂಧವೇ ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ.
ಕೇಳುಚು ಒಂದೇ ಒಲಿದ ಹೃದಯಗಳು ಒಂದಾದ ಮೇಲೆ ಕೇಳು. ಒಂದು ವೇಳೆ ಈ ಮಣ್ಣು ಈ ನನ್ನ ಮದುವೆಗೆ ಬಂದಿದ್ದರೆ ಖಂಡಿತವಾಗೂ ನಮ್ಮಣ್ಣ ಅಂತ ಒಪ್ಪೇ ಒಪ್ಪುತ್ತಾನೆ. ನೋಡಿ, ನಮ್ಮಣ್ಣ ಒಪ್ಪದಿದ್ದರೆ ನೀನೇನು ಚಿಂತಿಸಬೇಡ. ನಿನ್ನನ್ನು ನಾನು ಮನಸಾರಿ ಪ್ರೀತಿಸಿದ್ದೇನೆ. ನಾನು ನಮ್ಮಣ್ಣನ್ನು ಕೇಳಿ ನಿನ್ನನ್ನು ಪ್ರೀತಿಸಿದೆ. ನಮ್ಮಣ್ಣ ಒಪ್ಪಲಿ ಬಿಡಲಿ, ನಿನ್ನ ಈ ಕೊಳ್ಳಿಗೊಂದು ಮಾಂಗಲ್ಯ ಕಟ್ಟುವ ಜವಾಬ್ದಾರಿ ನನ್ನದು. ನೀನು ನಿಶ್ಚಿಂತೆಯಾಗಿರು. ಏನ್ ಮಾತಾಡ್ತಿದ್ದೀರಿ? ಆ ರೀತಿ ಎಲ್ಲ ಮಾತಾಡ್ಬೇಡಿ ನೋಡಿ. ನಾನು ನಿಮ್ಗೋಸ್ಕರ ಯಾವತ್ತಿದ್ರು ಕಾಯ್ತಿದ್ದೇನೆ.
ಆದ್ರೆ ನೀವೆಲ್ಲ ಈ ರೀತಿ ಮಾತನಾಡಿದ್ರೆ ಖಂಡಿತ ನನ್ನನ್ನು ನಂಬಬೇಕಂತ ಅನಿಸುತ್ತದೆ. ಸಿಂಧು, ಎಂತ ಮಾತಾಡ ಏನು? ನಾನು ನಿನ್ನನ್ನು ಮರೆಯುವ ಸಿಂಧು, ನನ್ನ ಜೀವದ ಜೀವ, ಉಸಿರಿನ ಉಸಿರು ನೀನೇ ಆಗಿರುವಾಗ ನಿನ್ನನ್ನು ನಾನು ಹೇಗೆ ಮರೆಯಲು ಸಾಧ್ಯ? ನೋಡು ಸಿಂಧು, ಒಂದೇ ಒಂದು ಸಾರಿ ನನ್ನ ಕಣ್ಣಲ್ಲಿ ಬರೋ ಕಣ್ಣೀರನ್ನ ಕೇಳಿ ನೋಡು, ಈ ಪ್ರೇಮನ ಮರೆಯಕ್ಕಾಗುತ್ತ ಆಗುದಿಲ್ಲ ಸಿಂಧು. ಈ ಪ್ರೀತಿನೇ ಅಂತ ಒಂದು ಸಾರಿ ಹುಟ್ಟಿದ ಮೇಲೆ ಅದು ಮುಗಿಯುವುದು. ಸಿಂಧು, ನೀನು ನೀರಾಕಬೇಡ. ಈ ನಿನ್ನ ಕಣ್ಣಲ್ಲಿ ಕಣ್ಣೀರು ಬಂದರೆ ಈ ನನ್ನ ಕಣ್ಣಲ್ಲಿ ರಕ್ತ ಬರುತ್ತದೆ. ನೀನು ಧೈರ್ಯವಾಗಿ ಇರಿಸಿ. ನಾನು ಈಗ ಅಮೆರಿಕಕ್ಕೆ ಬರುತ್ತೇನೆ. ಅಮೆರಿಕದಿಂದ ಬಂದ ತಕ್ಷಣ ಈ ನಿನ್ನ ಕರುಳಿಗೊಂದು ಮಾಂಗಲ್ಯ ಕಟ್ಟುತ್ತೇನೆ. ಆಯಿತು? ನೀವು ಈ ವಿಚಾರ ನನ್ನ ಬಳಿ ಹೌದು, ಹೋಗಲಿಲ್ಲ. ಅಣ್ಣನ ಅಪಾಯ ಆಗಿದೆ. ದಯವಿಟ್ಟು ಹೋಗ್ಬೇಡ ಅಂತ ಮಾತ್ರ ಹೇಳಿ. ಇಲ್ಲ, ಈ ನಿಮ್ಮ ನಾನು ಹೇಳ್ತೀನಿ, ಕ್ಷೇಮವಾಗಿ ಹೋಗಿ ಬನ್ನಿ. ಹಾಗಾದ್ರೆ ನನ್ನ ಕೊರಳಿಗೆ ಮಾತನಾಡುವುದನ್ನ ಮಾತ್ರ ಮರೆಯಬೇಡಿ. ಖಂಡಿತವಾಗಿ ಚಿನ್ನ, ನಿನಗೆ ಏನ್ ತರದೆ? ಓ ಈ ನಿನ್ನ ಕೊರಳಿಗೊಂದು ಮಾಂಗಲ್ಯ, ಮುಡಿಗೆ ಮಲ್ಲಿಗೆ, ಕಾಲಿಗೆ ಕಾಲು, ಈ ನಿನ್ನ ಕೈಗೆ ಬಳೆ, ಇಷ್ಟೆಲ್ಲದರ ಜೊತೆಗೆ ನನ್ನಿಂದ ನಾನು ನಿನಗೆ ಕಾಣಿಕೆಯಾಗಿ ತರುತ್ತೇನೆ. ಆಯಿತು? ನೋಡಿ, ನೀವು ಕ್ಷೇಮವಾಗಿ, ನೀವು ಆದಷ್ಟು ಬೇಗ ನನ್ನ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟಿದರೆ ನನಗೆ ಇನ್ನೇನು ಬೇಡ. ಖಂಡಿತವಾಗಿ ಆಗ್ಲಿ ಚಿನ್ನ, ನಾನು ಎಲ್ಲೂ ಹೋಗುದಿಲ್ಲ. ಖಂಡಿತವಾಗಿಯೂ ಅಮೆರಿಕಕ್ಕೆ ಹೋಗಿ ಬಂದ ತಕ್ಷಣ ಈ ವಿಚಾರವನ್ನು ಅಣ್ಣನ ಹತ್ರ ಮಾತಾಡಿ ಈ ನಿನ್ನ ಕೊರಳಿಗೊಂದು ಮಾಂಗಲ್ಯ ಕಟ್ಟುತ್ತೇನೆ. ಹೌದು ಪ್ರೇಮ್, ನೀವು ಹೇಳ್ತಿರೋ ಮಾತು ತುಂಬಾ ಚೆನ್ನಾಗಿದೆ. ಅಂತ ಹಾಗೆ ಆ ಅಕ್ಷರಗಳು ಎಷ್ಟು ಚೆನ್ನಾಗಿ ಗಾನ ಮಾಡುತ್ತಿದೆ. ಸಿಂಧು, ಆ ಬಳ್ಳಿ ಆ ಮರವನ್ನು ಹೇಗೆ ತಪ್ಪಿಕೊಂಡಿದ್ದೇನೆ ಹಾಗೆ ನಿನ್ನ ಯಾವಾಗಲೂ ನಾನು ನಿಮ್ಮ ಆಸೆನ ನಾನು ಬೇಡ ಅಂತ ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ,
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡು ದಡ್ಡರಲ್ಲ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡು ದಡ್ಡರಲ್ಲ. ಸಿಂಧು ಬಡ ರೈತ ರಾಮಯ್ಯನ ಮನೆಯಲ್ಲಿ ಒದಿಸಿದ ಬಂಗಾರ ಏನವಳ ಚೆಲುವು, ತುಸು ಕೋಪ ಹೆಚ್ಚಿದರು ಮೆಚ್ಚಲೇಬೇಕಾದದ್ದೇ ಅವಳ ಸೌಂದರ್ಯ. ಕೋಗಿಲೆಯ ಕಂಠ, ನವಿಲಿನ ಬಿಂಕ, ಬಳ್ಳಿಯಂತೆ ಬದುಕುವ ಅವಳ ಸೊಂಟ, ಅಪ್ಪ ಕೊಟ್ಟಿರುವುದು ಚಿಂದಿಯಾದರೂ ಆ ಚಂದ್ರಮನನ್ನೇ ನಾಚಿಸುವಂತಹ ಚೆಲುವು. ಅಪರೂಪದ ರೂಪರಾಶಿಯನ್ನು ವರ್ಣಿಸಲು ಕವಿ ರತ್ನ ಕಾಳಿದಾಸನಿಗೊಬ್ಬನಿಗೆ ಮಾತ್ರ ಸಾಧ್ಯ. ಮಿಕ್ಕವರು ಕವಿಗಳಿಗೆ ಈ ವರ್ಣಿಸಲು ಬರುವ ಸಾಧ್ಯ. ಒಮ್ಮೆ ಮನದಿ ವಿಚಾರಿಸಿ ಹೇಳುವುದಾದರೆ, ದೇವಲೋಕದಿಂದ ಶಾಪಗ್ರಸ್ತರಾದ
ಅಪ್ಸರೆ ಬರೆಗಳಿಂದ ಬಂದಿರಬಹುದೇ ಅಥವಾ ಮನ್ಮಥನ ಸತಿರತಿಯರು ನನಗಾಗಿ ಪುನರ್ಜನ್ಮದೊಂದಿಗೆ ಬಂದಿರಬಹುದು. ಹೇಗೆ ಆಗಲಿ ಇನ್ನೊಮ್ಮೆ ಎಂದಾದರೂ ಎದುರಾಗಲಿ ಅವಳ ಸೌಂದರ್ಯ ಸವಿದು ಸೋಳೆ ಪಟ್ಟ ಕಟ್ಟಿ ನನ್ನ ವ್ಯಾಪಾರದಲ್ಲಿ ಬಳಸಿಕೊಂಡು ದೊಡ್ಡ ದೊಡ್ಡ ಸಿರಿವಂತರ ಮಂಚಕ್ಕೆ ಆ ಸುರಸುಂದರಿಯನ್ನು ಮಲಗಿಸಿ ಲೆಕ್ಕವಿಲ್ಲದಷ್ಟು ಹಣ ಸಂಪಾದಿಸದೆ ಬಿಡಲಾರ ಈ ವಿಲನ್ ವ್ಯಕ್ತಿ. ಸಿಂಗಾರದ ಬಳೆ, ಟೈಟಾನಿಕ ಬಳೆ. ಯಾರಿದ್ರಿ ಒಳಗ್ ಬರ್ರಿ ಬರ್ರಿ ಬರ್ರಿ. ಬೇಕೇನ್ರಿ ಬಳೆ? ನಾನು ಕೊಡಿಸಿದ ಬಳೆನೇ ನೀನ್ ತೊಟ್ಕೊಂತೀಯ ಅಂದ್ರೆ ನಿನಗೆ ಎಂತ ಬಳೆ ಬೇಕಂತವ ಕೊಡಿಸ್ ನೋಡ. ಅಲ್ರಿ ನೀನ್ ಮಾತ್ರ ವ್ಯವಹಾರ ಕುಂಡ್ಸಕ್ಕಾದ್ರ ನಮ್ಮ ಅಪ್ಪ ಅಮ್ಮ ಇರ್ಬೇಕಲ್ವಾ? ಹೆಂಗ ನಿಮ್ಮ ಅಪ್ಪ ಬಂದ್ರು ಸಮೇತ ನಾ ಅಡ್ಜಸ್ಟ್ ಮಾಡ್ಕೊಂತೀನಿ ಬಿಡ. ನೀನು ಕೊಡಿಸಿ ಬಳೆನ ಹಂಗಂತೀರಾ? ನೀವು ಹೂ ಅನ್ರಿ, ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ. ನಾನ್ ತೊಡಸ್ತೀನಿ ಸರಿಯಾದ ಬಳೆ. ಹಂಗಂದ್ರೆ ಅಡ್ಡಿ ಇಲ್ಲ ಬಿಡ. ಅದ್ರಾಗ ಬಳಿ ಎಲ್ಲ ಬಳಿ ವಿಚಾರ ಹೇಳಕ್ಕ. ನಿಮ್ಗೆ ಯಾವ್ದು ಇಷ್ಟ ಹೇಳ್ತಾರ ಅಂತ ತೊಡಸ್ತೀನಿ ನೋಡ್ರಿ ಬಳೆ. ಕೆಂಪು ಬಳಿ ಇಷ್ಟ. ತೊಡಸ್ತೀನಿ ತಗೊಳ್ರಿ ಕೆಂಪು ಬಳೆ.
ಎಂದು ಎಂದು ಯಾಕೆ ಅಂದ್ರೆ ಅದಕ್ಕೆ ಅಂದ್ರೆ ನಿನ್ನನ್ನು ಮುದ್ದಾಡೋದಕ್ಕೆ ನಿನ್ನ ಸುಮಧುರ ಗಾನ ಕೇಳಿ ಆನಂದದಲ್ಲಿ ಮೈಮರೆಯೋಕೆ. ಕಮಾನ್ ಪ್ರೇಯಸಿ. ಹೇ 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 ಆ ಹೇ
ಪ್ರೇಮ್, ಪ್ರೇಮ್, ಅಮೆರಿಕಕ್ಕೆ ಬರುವುದೆಲ್ಲ ಸಿದ್ಧತೆಯನ್ನ ಮಾಡ್ತಿರ್ತಾನೆ. ಹೌದಣ್ಣ, ನಾನು ಈಗಾಗಲೇ ಅಮೆರಿಕಕ್ಕೆ ಹೋಗೋದಕ್ಕೆ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡ್ ಬಂದಿದ್ದೀನಿ ಅಣ್ಣ. ನೋಡು ಪ್ರೇಮ್, ಅಪಾರ ಬಣ್ಣಗಳ ಉಡಿ ಇಡೀ ಇಂಡಿಯಾದಲ್ಲೇ ಇಲ್ಲದಿರುವಂತಹ ಒಂದು ಫ್ಯಾಕ್ಟರಿಯನ್ನು ನಿರ್ಮಿಸ್ತಾ ಇದ್ದೇವೆ. ಅದರ ಬಗ್ಗೆ ತುಂಬಾ ಅಧ್ಯಯನ ಮಾಡಿ ಬರಬೇಕು. ಖಂಡಿತವಾಗಿಯೂ ಅಣ್ಣ, ನಿನ್ನ ಇಚ್ಛೆಯಂತೆ ಆಗಲಿ. ನಾನು ಎಲ್ಲವನ್ನ ಸವಿಸ್ತಾರವಾಗಿ ಅಧ್ಯಯನ ಮಾಡಿ ಬರುವೆ. ಕೇಳು ಅದಕ್ಕೇನಂತೆ ಅಣ್ಣ, ನಾನು ನಿನ್ನನ್ನೊಂದು ಮಾತು ಕೇಳಲೆ? ಕೇಳು ಅದಕ್ಕೇನಂತೆ ಅಣ್ಣ, ನಾನೊಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ ಅಣ್ಣ. ಮದುವೆ ಮಾಡ್ಕೋಬೇಕು ಅನ್ನೋದಾದ್ರೆ ಅದೇ ಹುಡುಗಿನೇ ಮದುವೆ ಮಾಡ್ಕೋತೀನಿ ಅಣ್ಣ. ಪ್ರೇಮ್, ಅದು ಯಾರಪ್ಪದು ಆ ಹುಡುಗಿ ಹೇಳೋದು ಕೇಳು ಅಂತ ನಾವು. ಅದೇ ಅಣ್ಣ, ಈ ಊರಿನ ಬಡ ರೈತ ರಾಮಯ್ಯನ ಮಗಳು. ಪ್ರೇಮ್, ನನ್ನ ಚಪ್ಪಲಿ ಬಿಡುವ ಜಾಗಕ್ಕೂ ಸಂವಹನದ ದರಿದ್ರವನ್ನು ನನ್ನ ಮನೆಯಂತೆ ನನ್ನಾಗಿ ಮಾಡಿಕೊಳ್ಳಲೆ. ಹೇ, ಅದು ಈ ಜನ್ಮದಲ್ಲೂ ಸಾಧ್ಯವಿಲ್ಲ. ಯಾಕಣ್ಣ ಹಣ, ಅಂತಸ್ತು, ಐಶ್ವರ್ಯ ಎಲ್ಲ ದೇವರು ನಮಗೆ ಕೊಟ್ಟಿರುವಾಗ ಇನ್ನೂ ಹಣದ ವ್ಯಾಮೋಹ ಏಕಣ್ಣ? ಏನಾಗಿದೆಯಣ್ಣ ನನ್ನ ಸಿಂಧುಗೆ? ಗುಣ, ಗೌರವ, ಮಾನವೀಯತೆ ಅದೆಲ್ಲ ಈಗಿನ ಕಾಲದ ಶ್ರೀಮಂತರಿಗೆ ಇರಿಸುತ್ತಲ್ಲ ತಮ್ಮ. ದುಡ್ಡಿದ್ದನ ದೊಡ್ಡಪ್ಪ, ಹಣವಿದ್ದರೆ ಎಲ್ಲರೂ ಬೆಲೆಗೊಳಿಸುವ ಸಿದ್ಧಾಂತದವನು ನಾನು. ನೋಡು ಪ್ರೇಮ್, ನಾನು ಆಗಲೇ ನಿನಗೆ ಬೆಂಗಳೂರಿನಲ್ಲಿ ಒಂದು ಹೆಣ್ಣು ನೋಡುತ್ತೇನೆ. 10 ಫ್ಯಾಕ್ಟರಿಗಳಿವೆ, ಒಬ್ಬಳೇ ಒಬ್ಬ ಮಗಳು. ಏನೋ ಆಕಸ್ಮಿಕವಾಗಿ ಒಂದು ಕಂಡೋಗಿದೆ. ಅದು ಬಿಟ್ಟರೆ ಶ್ರೀಮಂತಿಕೆಯಲ್ಲಿ ನಮಗಿಂತಲೂ ಒಂದು ಕೈ ಮುಂದು. ಅಣ್ಣ, ಪರವಾಗಿಲ್ಲ. ನೀನು ನನ್ನ ನಾನು ನಿನ್ನ ತಮ್ಮನಾಗಿ ಹುಟ್ಟಿದ್ದಕ್ಕೆ ಸಾರ್ಥಕವಾಯಿತು ನನ್ನದೆಂದು ಅಲ್ಲಣ್ಣ. ಹಣದ ಆಸೆಗಾಗಿ ಕುಟ್ಟಿನೋ ಕುರುಡಿನೋ ನನ್ನ ಕರುಳಿಗೆ ಕಟ್ಟಬೇಕು ಅಂತ ಇದೆಯಲ್ಲ, ಏನಣ್ಣ? ಮುಚ್ಚಪ್ಪ ಪ್ರೇಮ್. ಸಿಂಧು ಅಂತೆ ಸಿಂಧು. ಇನ್ನೊಂದು ಸಾರಿ ಆ ದಲಿತರ ಹೆಣ್ಣನ್ನು ಹೆಸರೆತ್ತಿದರೆ ನಾನು ಸಹಿಸುವುದಿಲ್ಲ. ಅವರೊಬ್ಬರನ್ನು ಬಿಟ್ಟು ಬೇರೆ ಯಾರನ್ನಾದರೂ ಕಟ್ಟಿಕೋ. ಯಾಕಣ್ಣ, ಏನಾಗಿದೆ ನನ್ನ ಸಿಂಧು? ಕುಂಟಿನೋ ಕುರುಡಿನೋ ಸಾಕ್ಷಾತ್ ದೇವತೆಯಾಗಿದ್ದಳು. ಅಂತವನ್ನ ಬಿಟ್ಟು ನಾನು ಬದುಕಿರೋದಿಲ್ಲ ಅಣ್ಣ. ಮದುವೆ ಆದರೆ ಅವಳನ್ನೇ ಆಗ್ತೇನೆ, ಇಲ್ಲ ಅಂದರೆ ನಾನು ಅಣ್ಣ ಸತ್ತೋಗ್ತೇನೆ ಅಣ್ಣ, ಸತ್ತೋಗ್ತೇನೆ. ವೆರಿ ಗುಡ್.
ವೆರಿ ಗುಡ್ ಪ್ರೇಮ್. ನಿಜವಾದ ಪ್ರೀತಿ ಹೃದಯ ಅಂದ್ರೆ ನಿಂದು ಕಣ. ನೀವ ಈ ಮಾತನಾಡ್ತಾ ಇರೋದು? ಎಸ್, ನಾನೇ. ನೋಡು ಪ್ರೇಮ್, ಪ್ರೀತ ಪ್ರೇಮಿಗಳನ್ನು ತಡೆಯಕ್ಕೆ ನನ್ನಿಂದಲ್ಲ, ನಮ್ಮ ಅಪ್ಪನಿಂದಲೂ ಸಾಧ್ಯವಿಲ್ಲ. ಡೋಂಟ್ ವೆರಿ, ನೀನು ಅಮೆರಿಕಕ್ಕೆ ಬಂದು ನಾನು ಬರುವುದರೊಳಗಾಗಿ ಎಲ್ಲ ಮಾಡಿ ಮುಗಿಸಿರುತ್ತೇನೆ. ಅಣ್ಣ, ನಿನ್ನ ಮಾತಿನ ಅರ್ಥ ನನಗಾಗಲಿಲ್ಲ. ಅಷ್ಟು ಗೊತ್ತಾಗಲಿಲ್ಲ ಅಂತಕ್ಕ. ನೀನು ಬರೋದರೊಳಗಾಗಿ ಮದುವೆಯ ಸಿದ್ಧತೆಯಲ್ಲಿ ಎಲ್ಲ ಮಾಡಿ ಮುಗಿಸುತ್ತೇನೆ. ನಮಸ್ತೆ ಭಯ. ಪ್ರೇಮ್, ಗಂಗು ಬಂದಾಯ್ತಲ್ಲ, ನಾನಿಂದು ಬರಲೇ? ಆಯ್ತಣ್ಣ. ಪ್ರೇಮ್, ಯಾಕೆ ಒಂಥರ ಇದೆಯಾ? ಮೈಯಲ್ಲೇನಾದ್ರೂ ಹುಷಾರಿಲ್ವೇನೋ? ಹಾಗೇನಿಲ್ಲ ನೋಡಿ. ಇಂದು ನಮ್ಮ ಮದುವೆ ವಿಚಾರನ ಅಣ್ಣನ ಹತ್ರ ಪ್ರಸ್ತಾಪಿಸಿದೆ. ಹೌದಾ? ಹಾಗಾದ್ರೆ ಭಯ ಏನಂದ್ರು? ಈ ಮದ್ವೆಗೆ ಒಪ್ಕೊಂಡ್ರ? ಅವರೇನು ಒಪ್ಕೊಂಡ್ರು ಕಣ. ಆದ್ರೆ ಆ ಮಾತಿನಲ್ಲಿ ನನಗೆ ನಂಬಿಕೆ ಇಲ್ಲ ಕಣೋ ನನ್ನ ಗೆಳೆಯ. ಪ್ರೇಮ್, ಅಣ್ಣ ಕೊಟ್ಟ ಮಾತನ್ನ ಕಳ್ಕೊಳ್ಳೋದಿಲ್ಲ. ಈಡೇರಿಸಿದ ನಿನ್ನ ಆಸೆ ಪೂರೈಸಿದ ಅನ್ನೋ ನಂಬಿಕೆ ನನಗಿದೆ. ಏನ್ ಹೇಳಿದೆನೋ ನಿಜವಿದೆ. ಆದ್ರೆ ನಾನು ಅಮೆರಿಕಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ನನ್ನ ಅಕಸ್ಮಾತ್ ನನಗೇನಾದರೂ ಅಲ್ಲ ಆದ್ರೆ ನನ್ನ ಸಿಂಧು ಗತಿ ಏನೋ ಇಲ್ಲಿ. ಏ ಹುಚ್ಚ, ಎಂತ ಮಾತಾಡ್ತಿದ್ದೀಯೋ? ಶುಭ ಕಾರ್ಯಕ್ಕೆ ಹೊರಟಿರೋ ನಿನ್ನ ಬಾಯಿಂದ ಇಂಥ ಮಾತು ಬರಬಾರ್ದು. ನೀನು ಧೈರ್ಯವಾಗಿ ಹೋಗ್ಬಾ. ಇಲ್ಲ ಕಣಗಳೇ, ಹಾಗೇನಾದರೂ ಆದರೆ ನನ್ನ ಸಿಂಧುನ ಕಾಪಾಡೋ ಕರುಣಾಮೂರ್ತಿ ನೀನ್ ಆಗ್ತಿ ಅಂತ ನನಗೆ ಭಾಷೆ ಕೊಡೋಣ ಅದಕ್ಕೆ. ಏ ಹುಚ್ಚ, ಭಾಷೆ ಏನು? ಈ ನನ್ನ ಭವಿಷ್ಯವನ್ನೇ ನಿನಗಾಗಿ ನಿನ್ನ ಸ್ನೇಹಕ್ಕಾಗಿ ಮುಡಿಪಾಗಿಟ್ಟಿರುವಾಗ ಆ ನಿನ್ನ ಆಸೆನ ಪೂರೈಸಿ ಎನಿಸ್ತೀನ? ನೀನೇನು ಯೋಚನೆ ಮಾಡದೆ ಹೋಗ್ಬಾ. ನನ್ನ ಪ್ರಾಣವಾದರೂ ಕೊಟ್ಟು ನಿನ್ನ ಸಿಂಧು ಮಾನ ಕಾಪಾಡ್ತೀನಿ. ಹೋಗೋಣ. ದೇವರು ಹೊಸದ ಪ್ರೇಮದ ದಾರ ದಾರದಿ ಬೆಸೆದ